ಇದೆ ಅಂತ ಆ ಸ್ಟ್ರೆಂತ್ ಮೇಲೆ ಪ್ಲೇ ಮಾಡೋದು. ಓಕೆ, ಸ್ಟ್ರೆಂತ್ ನಂತರ ಏನಿದೆ ಸ್ಟ್ರೆಂತ್, ಡಬ್ಲ್ಯೂ ವೀಕ್ನೆಸ್. ನನ್ನ ದೌರ್ಬಲ್ಯ ಇದೆ ಏನೋ, ಆದ್ರೆ ಎಷ್ಟೋ ಜನಕ್ಕೆ ಅವ್ರಿಗೆ ಏನು ದೌರ್ಬಲ್ಯ ಇದೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಅದನ್ನ ಗುರುತು ಮಾಡಿಕೊಂಡು ಅದ್ರ ಕಡೆಗೆ ವರ್ಕ್ ಮಾಡಿದ್ರೆ ಆ ದೌರ್ಬಲ್ಯನ ಕಡಿಮೆ ಮಾಡ್ಕೊಳ್ತಾ ಸ್ಟ್ರೆಂತ್ ಮಾಡ್ಕೊಳ್ಳೋಕ್ಕೂ ಸಾಧ್ಯತೆ ಇದೆ. ಸೊ ಆ ಅರ್ಥದಲ್ಲಿ ನಾನು ಹೇಳಿದ್ದು ಅರ್ಥ ಆಯ್ತಾ? ಓ ಅಂದ್ರೆ ಏನ್ ಗೊತ್ತಾ? ಆಪರ್ಚುನಿಟಿ, ಅವಕಾಶ. ಈ ಅವಕಾಶದ ಏರಿಯಾನಲ್ಲಿ ನೀವೀಗೆಲ್ಲ ಇರೋದಿಲ್ಲ, ನಿಮಗೊಂದು ಅವಕಾಶ. ಆ ಅವಕಾಶವನ್ನ ಹೇಗೆ ಬಳಸಿಕೊಳ್ಳುತ್ತೇವೆ ಅನ್ನೋದನ್ನ ವರ್ಕ್ ಮಾಡ್ತೇವೆ. ಸಿ ಅಂದ್ರೆ ಚಾಲೆಂಜ್. ಚಾಲೆಂಜ್ ಬಗ್ಗೆ ಸ್ವಲ್ಪ ಆಗ್ಲೇ ಮಾತಾಡಿದ್ದೀವಿ. ಅಂದ್ರೆ ಸ್ಟ್ರೆಂಥನ್ ಯುವರ್ ಸ್ಟ್ರೆಂತ್ಸ್. ನನಗೇನೋ ಸಾಮರ್ಥ್ಯ ಇದೆ, ಆ ಸಾಮರ್ಥ್ಯನ ಮತ್ತಷ್ಟು ಹೆಚ್ಚಿಸಿಕೊಳ್ಳೋದು. ಕನ್ವರ್ಟ್ ಯುವರ್ ವೀಕ್ನೆಸ್ ಇಂಟು ಸ್ಟ್ರೆಂತ್. ನಂದೇನೋ ವೀಕ್ನೆಸ್ ಇದೆ, ಆ ವೀಕ್ನೆಸ್ ನ ಸ್ಟ್ರೆಂತ್ ಮಾಡ್ಕೋಬಹುದು ಅಂತ ನೋಡೋದು. ಐಡೆಂಟಿಫೈ ದಿ ಆಪರ್ಚುನಿಟೀಸ್ ಅವೈಲಬಲ್. ನನ್ನ ಹತ್ರ ನಮ್ಗೆ ಏನೋ ಒಂದು ಅವಕಾಶಗಳಿದೆಯಲ್ಲ, ಆ ಅವಕಾಶಗಳನ್ನ ಕರೆಕ್ಟಾಗಿ ಹೆಂಗ್ ಬಳಸ್ಕೊಳ್ಳೋದು. ಫೇಸ್ ದಿ ಚಾಲೆಂಜಸ್. ಚಾಲೆಂಜನ್ನ ಫೇಸ್ ಮಾಡಲಿಲ್ಲ ಅಂದ್ರೆ ಆ ಚಾಲೆಂಜ್ ನಮ್ಮನ್ನು ಆವರಿಸ್ಕೊಳ್ಳೋದು. ಇದು ಎರಡನೆಯ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಇವತ್ತು ನೀಡಿದ್ದೇನೆ. ಓಕೆ, ಇಷ್ಟೊತ್ತು ಮಾತುಕತೆ ಆಗಿದ್ದಕ್ಕೆ ಏನ್ ಅನ್ನಿಸ್ತು? ಮಾತಾಡದೇ ಇರೋದು ಒಂದಿಬ್ರು ಮಾತಾಡ್ತಾರೆ, ಯಾರಾದ್ರೂ ಮಾತಾಡೋದು? ಇವತ್ತಿಗೆ ನಾವೇನು ಚರ್ಚೆ ಮಾಡಿದ್ವಲ್ಲ, ಸುಮಾರು 1.5 ಗಂಟೆ ಚರ್ಚೆ ಮಾಡಿದ್ವಿ. ಅದನ್ನ ಕೆಲವೇ ಮಾತಲ್ಲಿ ಹೇಳೋದಾದ್ರೆ ಹೇಗೆ ಇರ್ಬೋದು? ಯಾರಾದ್ರೂ ಮಾತಾಡಿ, ಸುಮ್ಮನೆ ನಿಮಗೆ ಫ್ರೀ ಆಗಿ ನೀವು ಮುಕ್ತವಾಗಿ ಮಾತಾಡಿದ್ರೆ ನಿಮ್ಮನ್ನು ಮಾತಾಡ್ಸೋದೇ ನನ್ನ ಉದ್ದೇಶ. ನಾನು ಜಾಸ್ತಿ ಮಾತಾಡಬಾರ್ದು. ಮೊದಲನೇ ಸರಿ ಈ ತರ ಭೇಟಿ ಆಗಿದ್ದೀನಿ ಅಂತ ನಾನು ಜಾಸ್ತಿ ಮಾತಾಡ್ತಾ ಇದ್ದೀನಿ, ಅದರ್ವೈಸ್ ನಾನು ಮಾತಾಡಲ್ಲ. ನಿಮ್ ಕೈಲೇ ಜಾಸ್ತಿ ಮಾತಾಡ್ಸೋದು. ಓಕೆ, ನೋಡಿ ಸ್ವಲ್ಪ ಮಾತಾಡಿ. ನೀವು ಮಾತಾಡಿ ಸರ್. ನೀವೇ ಎಲ್ಲೋ ಟೀಚರ್. ನನಗೇನಂದ್ರೆ ಈ ಸಮಾಜದಲ್ಲಿ ಜಾಸ್ತಿ ತಪ್ಪುಗಳು ನಡೀತಾ ಇರ್ತದೆ. ಅದ್ರ ಬಗ್ಗೆ ನಾವೇನಾದ್ರೂ ಪ್ರತಿಭಟಿಸಿದಾಗ ಕೆಲವರೆಲ್ಲ ಬಂದು ನಿಮ್ಗೆ ಯಾಕದು, ಆ ವಿಷಯ ನಿಮ್ಗೆ ಅದಕ್ಕೆ ಸಂಬಂಧ ಅನ್ನೋರೇ ಜಾಸ್ತಿ ಇದ್ದಾರೆ ಈ ಸಂಬಂಧದಲ್ಲಿ. ಅದ್ರ ಬಗ್ಗೆ ಏನಾದ್ರು ಮುಂಚೆ ನನಗೀಗ 57 ವಯಸ್ಸು. ನಾನು 20 ಕಾಲೇಜ್ ಡೇಸ್ ಅಲ್ಲಿ ಓದ್ಬೇಕಾದ್ರೆ ಸಮಾಜದಲ್ಲಿ ಏನೇ ಒಂದಿದಾದ್ರೂ ವಿದ್ಯಾರ್ಥಿಗಳಾಗ್ಲಿ ಇನ್ನೊಬ್ರಾಗ್ಲಿ ಸ್ಪಂದಿಸ್ತಾ ಇದ್ರು. ಈ 30 ವರ್ಷದಲ್ಲಿ ಏನ್ ನೋಡಿದ್ದೀನಿ ಅಂದ್ರೆ ಹೆಚ್ಚಿನ ಜನರಿಗೆ ಆ ಒಂದು ಪ್ರತಿಭಟಿಸುವ ಶಕ್ತಿ ಇಲ್ಲ. ಇದು ನಾನು ಕಣ್ಣಾರೆ ನೋಡಿರೋದು ಸರ್. ಆಗಿನ ಕಾಲದಲ್ಲಿ ಏನೇ ಒಂದು ಸಣ್ಣ ಇದಾದ್ರೂ ಎಲ್ಲರೂ ಒಂದು ವಾಯ್ಸ್ ಮಾಡೋರು. ನಮಗೆ ಸರಿ ಅನ್ನಿಸಿದ್ದನ್ನ ನಾವು ಮಾಡುವುದು. ನನಗೆ ಸರಿ ಅನ್ನಿಸಿದ್ದರೆ ನನಗೆ ಮಾಡಲಿಕ್ಕೆ ಎಲ್ಲ ಅಧಿಕಾರ ಇದೆ. ನೀವು ಏನೇ ಮಾಡಿ ಸರ್, ಜೀವನದಲ್ಲಿ ಪಾಸಿಟಿವ್ ಆಗಿ ಹೇಳೋರು ಇರ್ತಾರೆ, ನೆಗೆಟಿವ್ ಆಗಿ ಹೇಳೋರು ಇರ್ತಾರೆ. ನನಗೇನು ಬೇಕೋ ತಗೋಬೇಕು. ಆಮೇಲೆ ಇನ್ನೊಂದೇನು ಅಂದ್ರೆ, ಪ್ರಪಂಚನೇ ಕೆಟ್ಟೋಯ್ತು ಅಂತ ಹೆಚ್ಚಿನ ಜನ ನೆಗೆಟಿವ್ ಆಗಿನೇ ಫೀಲಿಂಗ್ ಕೊಡ್ತಾರೆ. ಆದ್ರೆ ನಮ್ಮ ಇವನು ರಾಘವೇಂದ್ರ ಇದ್ದಾನಲ್ಲ, ಅವನೊಂದು ಮಾತು ಹೇಳ್ತಾ ಇರ್ತಾನೆ, ಸುಮ್ಮನೆ ಅವಾಗ ಹೇಳ್ತಾ ಇದ್ದ ಅವನು, ಸರ್ 90% ಒಳ್ಳೆ ಜನ ಇದ್ದಾರೆ ಸರ್, ಅವ್ರಿಗೆ ಏನು ಮಾತಾಡೋದಿಲ್ಲ, ಅದಕ್ಕೆ ಅವ್ರು ಇದ್ದಾರೆ ಅಂತ ಕಾಣಿಸೋದೇ ಇಲ್ಲ ಅಂತ. ಅವ್ನು ಹೇಳೋದನ್ನ ನಾನು ಒಪ್ತೀನಿ, ಕರೆಕ್ಟಾ? ಅವ್ರು ಏನಾದ್ರು ಒಳ್ಳೆದಾಗಿದ್ದು ಬಿಟ್ರು ಅಷ್ಟೇ. ಅವರಿಂದ ನಮ್ಗೆ ಒಳ್ಳೇದು ಇಲ್ಲ ಕೆಟ್ಟದ್ದು ಇಲ್ಲ, ನ್ಯೂಟ್ರಲ್. ಆ ಕಂಫರ್ಟ್ ಝೋನ್ ಅದೊಂದು ದೊಡ್ಡ ವಿಚಾರ. ಈಗ 100ಕ್ಕೆ 90 ಜನ ಏನಾಗ್ತಂದ್ರೆ ಊಟ ಬಟ್ಟೆ ತಿಂಡಿ ಎಲ್ಲಾ ಸಿಗ್ತದೆ, ಚೆನ್ನಾಗಿ ಆರಾಮಾಗಿದ್ದಾರೆ. 10 ಜನಕ್ಕೆ ಕೊರತೆ ಆಗ್ತದೆ. ಈ 10 ಜನ ಅಂತ ಹೊರಗಡೆ ಹೋಗ್ತಾ ಇದ್ದಾರೆ. 10 ಜನಕ್ಕೆ ಉಳಿದವ್ರು 90 ಜನ ಸಪೋರ್ಟ್ ಮಾಡಲ್ಲ. ಪ್ರಾಬ್ಲಮ್ ಅನ್ಕೊಳ್ತಾ ಇದೆ. ಏನಂದ್ರೆ ನನ್ನ ಮನೆಯಲ್ಲೇ ಊಟ ಇದೆ, ತಿಂಡಿ ಇದೆ, ಬಟ್ಟೆ ಇದೆ, ನಾನು ಯಾಕೆ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ? ಅವ್ರಿಗೆ ಸಮಸ್ಯೆ ಬರುತ್ತಲ್ಲ, ಆವಾಗ ಹುಡುಕೊಂಬರ್ತಾರೆ. ರಂಗಾಗೋಯ್ತು, ರಿಂಗಾಗೋಯ್ತು ಅಂತ. ಸೊ ನಮ್ಗೆ ಅಂಥವ್ರದ್ದು ಇಂದ ಏನು ಉಪಯೋಗ ಇಲ್ಲ, ಬರೀ ಓಟ್ ಹಾಕ್ಸ್ಕೊಬೇಕಾದ್ರೆ. ಇನ್ನೊಂದು ತರ ಕ್ಯಾಟಗರಿ ಇದೆ. ಅದೇನಂದ್ರೆ
ಪೆಟ್ರೋಲ್ 100 ರೂಪಾಯಿ 100 ರೂಪಾಯಿ, ಪೆಟ್ರೋಲ್ 100 ರೂಪಾಯಿ 100 ರೂಪಾಯಿ ಸರ್, ಎಲ್ಲ 100 ರೂಪಾಯಿ. ಪೆಟ್ರೋಲ್ ಮಾತ್ರ 100 ರೂಪಾಯಿ ಆಗ್ತಾನೆ ಇದೆ. ಈಗ ನಾನು ನಿಮ್ಮ ಹತ್ರ ಪೆಟ್ರೋಲ್ 100 ರೂಪಾಯಿ ಆಯ್ತು, ನನಗನ್ಸಿದ್ದು ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡ್ತೀನಿ, ಇನ್ನೊಂದು 10 ಜನ ನನ್ನ ಹತ್ರ ಎಕ್ಸ್ಪ್ರೆಸ್ ಮಾಡ್ತಾರೆ. ಬಟ್ ಯಾರು ಅದನ್ನ ಪಬ್ಲಿಕ್ ಅಲ್ಲಿ ಮಾತಾಡೋ ವಿಜಯ ಕಳ್ಕೊಂಡ್ಬಿಟ್ಟಿದ್ದಾರೆ. ಅದು ಮೇನ್ ಮುಖ್ಯವಾಹಿನಿಗೆ ಬರ್ತಾ ಇಲ್ಲ ಸರ್. ಆಯ್ತು, ಇವಾಗ ನಾವು ಇಲ್ಲೆಲ್ಲ ಸೇರಿ ಈ ಥರದ್ದು ಏನೋ ಮಾಡ್ತಿದ್ದೀವಿ. ಇವಾಗ ನಿಮ್ಮ ಭಾಗದಲ್ಲಿ ಆ ರೀತಿಯ ಒಂದು ಚಿಂತನ ಮಂಥನ ಮಾಡಿಕೊಂಡು ನಿಮ್ಗಳಿಗೆ ಏನ್ ಕೆಲಸ ಆಗಬೇಕು, ನೀವೇನ್ ಮಾಡ್ಕೋಬೇಕು ಅನ್ನೋದು ಅದು ನಮ್ಮ ಕೈನಲ್ಲಿ ಇದೆ ಅನ್ನೋದನ್ನ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಎಲ್ಲರ ಕೈನಲ್ಲಿ ಎಲ್ಲರ ಜೊತೆ ಇದೆ. ಆದ್ರೆ ಒಂದು ಕಮ್ಯುನಿಸ್ಟ್ ದೇಶದಲ್ಲಿ ಅದಿಲ್ಲ, ಆಗಲ್ಲ. ನಮಗಿರೋದನ್ನ, ನಮಗಿರೋ ಹಕ್ಕನ್ನ ನಾವು ಕಳ್ಕೊತಾ ಇದ್ದೀವಿ. ಅದನ್ನ ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ ಅಂತಾನೆ ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗುತ್ತೆ. ಬಿಕಾಸ್ ಈಗ ಬೇರೆ ಎಷ್ಟೋ ಜನಕ್ಕೆ ಯೂತ್ಸ್ಗೆ ನೋಡಿದ್ರೆ ನೀವು ಅಟ್ಲೀಸ್ಟ್ ಇನಿಷಿಯೇಟರ್ಸ್, ನೀವು ಒಂದು ಹೆಜ್ಜೆ ಇಟ್ಟಿದ್ದೀರಾ ಮುಂದೆ, ಒಂಚೂರು ಸಮಾಜದ ಜೊತೆಗೆ ನಾವು ಇರಬೇಕು ಅಂತ. ಅದಕ್ಕೆ ನೀವು ಬೇರೆಯವ್ರಿಗಿನ್ನ ಡಿಫ್ರೆಂಟ್. ನಾನು ಯಾವಾಗಲೂ ಏನು ಹೇಳ್ತೀನಿ ಅಂತ, ಆರ್ಡಿನರಿಗೂ ಎಕ್ಸ್ಟ್ರಾರ್ಡಿನರಿಗೂ ಏನು ಡಿಫ್ರೆನ್ಸ್ ಅಂದ್ರೆ, ಆರ್ಡಿನರಿ ಹಿಂದೆ ಎಕ್ಸ್ಟ್ರಾ ಹಾಕೋದಷ್ಟೇ. ಆರ್ಡಿನರಿ ಹಿಂದೆ ಎಕ್ಸ್ಟ್ರಾ, ಆ ಎಕ್ಸ್ಟ್ರಾ ಏನಾರು ಹಾಕ್ತೀವಿ ನೀವು ಒಬ್ಬ ಎಕ್ಸ್ಟ್ರಾರ್ಡಿನರಿ ಪರ್ಸನ್ ಆಗ್ಬಿಡ್ತೀರಾ. ಅದೇನು ಎಕ್ಸ್ಟ್ರಾ ತುಂಬ್ಕೊತೀರಾ, ಆ ಎಕ್ಸ್ಟ್ರಾ ತುಂಬಿಕೊಳ್ಳೋದೇನೆ. ಅದಕ್ಕೆ ಆ ಕ್ಯಾಶ್ ಫಾರ್ಮುಲಾ ಹೇಳಿದ್ದು, ಸ್ವಾಕ್ ಫಾರ್ಮುಲಾ ಹೇಳಿದ್ದು ನಿಮಗೆ. ಆ ಎಕ್ಸ್ಟ್ರಾ ಅದ್ರ ಕಡೆ ಗಮನ ಕೊಟ್ರೆ, ಅವನ್ ಸ್ಟ್ರೆಂತ್ ಒಬ್ಬಂದೇನೋ ಹೇಳ್ತಾ ಇದ್ನಲ್ಲ ನಾನಾಗ್ಲೇ, ಅವನು ಲೆಟರ್ ಬರೆದ್ರೆ ತಲೆ ಕೆಡ್ಸ್ಕೊಂಡ್ಬಿಡ್ತಾರೆ ಎಲ್ಲರೂ. ಪೊಲೀಸ್ ಕಮಿಷನರ್ ಇಂದ ಇನ್ಸ್ಪೆಕ್ಟರ್ ಎಲ್ಲ ಒಬ್ಬ ಆರ್ಡಿನರಿ ಪರ್ಸನ್. ಕೊನೆಗೆ ಏನ್ ಗೊತ್ತಾ, ನನಗೆ ಭಯ ಇದೆ ಅಂತ ಅವನು ಗನ್ಮೆನ್ ಅನ್ನ ಗೌರ್ಮೆಂಟ್ ಇಂದ ತಗೊಂಡ. ಒಬ್ಬ ಪೊಲೀಸು ಬೈಕ್ ಓಡಿಸ್ತಾ ಇದ್ರೆ ಅವ್ನ ಹಿಂದೆ ಕೂರಿಸ್ಕೊಂಡು ಹೋಯ್ತಾರೆ. ಗೌರ್ಮೆಂಟ್ ಇಂದಾನೆ ಒಬ್ಬ ಆರ್ಡಿನರಿ ಮ್ಯಾನ್ ಬರೀ ಲೆಟರ್ ಬರೆಯೋದು, ಕೆತ್ತದಷ್ಟೇ, ಒಂದೇ ಒಂದು ಸ್ಕಿಲ್ ಬರೆಯೋದು. ಅಲ್ಲಿ ಸಮಾಜದಲ್ಲಿ ಹಿಂಗಾಗ್ತಾ ಇದೆ ಅಂತ ಎತ್ತಿ ಓಪನ್ ಆಗಿ ತೋರಿಸ್ತಾರೆ. ಅವ್ನಿಗೆ ಉತ್ತರ ಕೊಡಕ್ ಆಗ್ದಲೇನೆ ಅವ್ನಿಗೆ ಹೆಂಗೋ ಸಮಾಧಾನ ಮಾಡಿ ಪೊಲೀಸ್ನವ್ರು ಕಳಿಸ್ತಾ ಇರ್ತಾರೆ. ಆ ಲೆವೆಲ್ಗೆ ಅಂದ್ರೆ ಒಂದು ಸ್ಟ್ರೆಂತ್ ನ ನಾವು ಹೇಗೆ ಎಷ್ಟು ಸ್ಟ್ರೆಂತ್ ಮಾಡ್ಕೋಬಹುದು ಅನ್ನೋದ್ರ ಸಲುವಾಗಿ ನಾನು ಮಾತಾಡ್ತೀನಿ. ಓಕೆ, ಎಸ್, ಫೈನ್. ಇನ್ಯಾರು ಮಾತಾಡ್ತೀರಿ? ಸರಿ ಸರ್.